ಕಾಲದಲ್ಲಿ ನದಿಯ ಪಕ್ಕದ ಹಣ್ಣುಗಳಿಂದ ತುಂಬಿದ ಎತ್ತರದ ಮರದ ಮೇಲೆ ಒಂದು ಬುದ್ಧಿವಂತ ಕೋತಿ ವಾಸಿಸುತ್ತಿತ್ತು. ಅದು ಪ್ರತಿದಿನ ತಾಜಾ ಸಿಹಿಯಾದ ಹಣ್ಣುಗಳನ್ನು ತಿನ್ನುತ್ತಾ ಸಂತೋಷವಾಗಿ ಕಾಲ ಕಳೆಯುತ್ತಿತ್ತು. ಒಂದು ದಿನ ಬಹಳ ದೂರ ಪ್ರಯಾಣ ಮಾಡಿ ದಣಿದ ಮೊಸಳೆ ನದಿಯಲ್ಲಿ ಈಜುತ್ತಾ ಮರದ ಬಳಿಗೆ ಬಂತು. ನನಗೆ ತುಂಬಾ ಹಸಿವಾಗಿದೆ ಎಂದು ಅದು ಕೋತಿಗೆ ಹೇಳಿತು. ದಯಾಳು ಕೋತಿ ತಕ್ಷಣವೇ ಕೆಲವು ಹಣ್ಣುಗಳನ್ನು ಮೊಸಳೆಗೆ ನೀಡಿತು. ಮೊಸಳೆ ತುಂಬಾ ಖುಷಿಪಟ್ಟು ಕೃತಜ್ಞತೆ ಸಲ್ಲಿಸಿತು. ಮುಂದಿನ ದಿನವೂ ಮೊಸಳೆ ಬಂತು. ನಂತರ ಮತ್ತೊಂದು ದಿನವೂ. ಹೀಗೆ ಇಬ್ಬರೂ ದಿನವೂ ಭೇಟಿಯಾಗಿ ಒಳ್ಳೆಯ ಸ್ನೇಹಿತರಾದರು. ಮೊಸಳೆ ತನ್ನ ಹೆಂಡತಿಯ ಬಗ್ಗೆ ಹೇಳಿದಾಗ ಕೋತಿ ಅವಳಿಗೂ ಹಣ್ಣುಗಳನ್ನು ಕಳುಹಿಸುತ್ತಿತ್ತು. ಆದರೆ ಮೊಸಳೆಯ ಹೆಂಡತಿಗೆ ಈ ಸ್ನೇಹ ಇಷ್ಟವಾಗಲಿಲ್ಲ. ಅಸೂಯೆಯಿಂದ ಅವಳು ಕೋತಿ ಇಷ್ಟು ಸಿಹಿ ಹಣ್ಣು ತಿನ್ನುತ್ತಿದ್ರೆ ಅದರ ಮಾಂಸ ಇನ್ನಷ್ಟು ಸಿಹಿಯಾಗಿರಬೇಕು ಎಂದು ಯೋಚಿಸಿತು. ಅವಳು ಅಸ್ವಸ್ಥಳಂತೆ ನಟಿಸಿ, ನನ್ನನ್ನು ಉಳಿಸೋದು ಕೋತಿಯ ಹೃದಯ ಮಾತ್ರ ಎಂದು ಮೊಸಳೆಗೆ ಹೇಳಿದಳು. ಮೊಸಳೆ ದುಃಖದಿಂದ ಕೋತಿಯ ಬಳಿ ಬಂದು ಮನೆಗೆ ಊಟಕ್ಕೆ ಆಹ್ವಾನಿಸಿತು. ಕೋತಿ ನಂಬಿ ಮೊಸಳೆಯ ಬೆನ್ನಿನ ಮೇಲೆ ಹತ್ತಿತು. ನದಿಯ ಮಧ್ಯದಲ್ಲಿ ಮೊಸಳೆ ಮುಳುಗಲು ಆರಂಭಿಸಿದಾಗ ಕೋತಿಗೆ ಸತ್ಯ ಗೊತ್ತಾಯಿತು. ಆ ಕ್ಷಣದಲ್ಲೇ ಕೋತಿ ಬುದ್ಧಿವಂತಿಕೆಯೊಂದಿಗೆ ಹೇಳಿತು, ಅಯ್ಯೋ, ನನ್ನ ಹೃದಯ ಮರದ ಮೇಲೆ ಬಿಟ್ಟು ಬಂದಿದ್ದೇನೆ, ಮರಳಿ ಹೋಗೋಣ. ಮೊಸಳೆ ನಂಬಿ ಹಿಂದಿರುಗಿತು. ಮರದ ಬಳಿ ಬಂದ ತಕ್ಷಣ ಕೋತಿ ವೇಗವಾಗಿ ಮೇಲಕ್ಕೆ ಹತ್ತಿ, ನಿನ್ನ ಹೆಂಡತಿ ಮೂರ್ಖನನ್ನು ಮದುವೆಯಾಗಿದ್ದಾಳೆ ಎಂದು ಹೇಳಿತು.